ಮಾವ, ಅದೇನೋ ಆಲೋಚನೆ ಮಾಡಿ ಚಿಂತೆಗೆ ಒಳಗಾಗ್ತಾ ಇದ್ದೀರಲ್ಲ. ಮೊದಲು ಈ ಚಹಾ ಕುಡಿರಿ, ಎಲ್ಲ ಚಿಂತೆಗಳು ತಾನಾಗಿ ಸರಳ ಆಗ್ತವೆ. ಲಾವಣ್ಯ, ಇದು ಅಂತಿಂತ ಚಿಂತೆ ಅಲ್ಲ ತಾಯಿ. ನಾನು ಜೀವನ ಪೂರ್ತಿ ಕೊರಗಿ ಕೊರಗಿ ಸಾಯುವಂಥ ಚಿಂತೆ. ಏನು ಮಾಡಲಿ, ಯಾರ ಮುಂದೆ ಹೇಳಿಕೊಳ್ಳಲಿ? ಮಾವ, ಕುಣಿಯ ಮನೆಯಲ್ಲಿ ಕುಂತಿಯ ಚಿಂತೆ, ಕುಬೇರನ ಮನೆಯಲ್ಲಿ ಹಣದ ಚಿಂತೆ. ಆದ್ರೆ ಈ ಬಡತನವನ್ನು ಮೆಟ್ಟಿ ಬಂಗಾರದ ತಾಟದಲ್ಲಿ ಊಟ ಮಾಡುವ ನಿಮಗೆ ಎಂತ ಚಿಂತೆ ಮಾವ? ಈ ಚಂದೆ ಎಲ್ಲ ದೂರ ಮಾಡಿ ನನ್ನೊಮ್ಮೆ ನೋಡಿ ಮಾವ. ಲಾವಣ್ಯ, ಇದು ಧರ್ಮವಂತರ ಮನೆ. ಮುತ್ತೈದೆಯಾದವಳು ನಿತ್ಯ ತುಂಬ ಸೆರಗನ್ನು ಹೊತ್ತು ನೆಲದಲ್ಲಿ ಚಿತ್ತವಿಟ್ಟು ನಡೆಯಬೇಕು. ಅರೆ ಬೆತ್ತಲೆ ಅಂಧಕಾರದ ಸೂತ್ರ. ದಯಮಾಡಿ ಈ ನಿನ್ನ ಮಾತನ್ನು ವಾಪಸ್ಸು ತಗೊಳ್ಳಮ್ಮ. ಮಾವ, ಇದೆಲ್ಲ ನಿಮ್ಮ ಅಜ್ಞಾನದ ಪರದಾಟ ಬುದ್ಧಿ. ನೋಡಿ, ಈ ಬದುಕು ಎಂಬುದು 3 ದಿನದ ಸಂತೆ. ಈ 3 ದಿನದಲ್ಲಿ ನೀವು ನನ್ನ ಮಾತು ಕೇಳಿದ್ರೆ ಧರ್ಮರಾಜ ಆದ ನೀವು ಮಹಾರಾಜನಾಗ್ತೀರಾ. ಏನಂತೀರಾ ಮಾವ? ಲಾವಣ್ಯ, ನಿನ್ನ ಮಾತುಗಳು ಅದೇಕೋ ದಾರಿ ಬಿಟ್ಟ ದನಗಳಂತೆ ಹೋಗ್ತಾ ಇವೆಲ್ಲ. ದಿನ ಬೆಳಗಾದರೆ ಧರ್ಮವನ್ನೇ ಪರಿಪಾಲಿಸೋ ನನಗೆ ಇದು ಏಕೋ ಅಸಹ್ಯ ಅನಿಸ್ತಾ ಇದೆ. ಒಬ್ಬ ಪೊಲೀಸ್ ಅಧಿಕಾರಿ ಹೆಂಡತಿಯಾಗಿ ನೀನು ಈ ರೀತಿ ಮಾತಾಡಬಾರ್ದು. ದಾರಿ ಬಿಡಮ್ಮ, ನಾನು ಹೊಲಕ್ಕೆ ಹೋಗ್ಬೇಕು. ನಿಲ್ಲಿ ಮಾವ, ನಿಲ್ಲಿ. ನೋಡಿ ಮಾವ, ಸತಿಯನ್ನು ಕಳೆದುಕೊಂಡು ಸರಸ ಸಲ್ಲಾಪದಿಂದ ದೂರ ಇರೋದು ನನಗೆ ಸರಿ ಕಾಣ್ತಾ ಇಲ್ಲ ನನ್ನ ರಾಜ. ನಿಮ್ಮನ್ನು ಮರೆಯಲು ನನಗೆ ಆಗ್ತಾ ಇಲ್ಲ. ನೀವು ಇಷ್ಟೊಂದು ಸುಂದರವಾಗಿದ್ದೀರಲ್ಲ. ನೋಡಿ, ನನ್ನ ಆಸೆಯನ್ನು ನೀವು ಈಡೇರಿಸಲೇಬೇಕು. ನೋಡಿ ಮಾವ, ಒಂದೇ ಒಂದು ಸತ ಈ ನನ್ನ ಆಸೆಯನ್ನು ಈಡೇರಿಸಿ ಮಾವ. ನಿಮ್ಮ ಚಿಂತೆಯನ್ನು ನಾನು ದೂರ ಮಾಡ್ತೀನಿ ಮಾವ. ದೂರ ನಿಂತು ಮಾತಾಡು ನಿರ್ಲಜ್ಜ ಹೇಳಿ. ತಮ್ಮನ್ನು ಮಡದಿಯಾಗಿ ಬಂದ ನೀನು ಈ ಮನೆಯ ಸೊಸೆ ಅಷ್ಟೇ ಅಲ್ಲ, ಮಗಳಿಗೂ ಸಮಾನ. ನಾನು ಏಕಪತ್ನಿ ವ್ರತಸ್ಥ ಶ್ರೀರಾಮಚಂದ್ರ ನಿಜ ಭಕ್ತನಿದ್ದೇನೆ. ನಾನು ನಿತ್ಯ ದಾರಿ ಹಿಡಿದು ಹೊರಟರೆ ಮುತ್ತೈದೆಯರೆಲ್ಲ ನಿತ್ಯ ತುಂಬ ಸೆರಗನ್ನು ಹೊತ್ತು ದೇವರೇ ಬಂದರೆಂದು ಕೈ ಮುಗಿದು ನಿಲ್ಲುತ್ತಾರೆ. ಅಂಥದ್ರಲ್ಲಿ ಈ ಕೆಟ್ಟ ಆಲೋಚನೆ ಮಾಡಿ ನನ್ನ ಹೆಸರು ಕೆಡಿಸ್ತೀಯ ರಾಕ್ಷಸಿ. ಮಾವ, ರಾಕ್ಷಸಿ ಅಂತ್ಯಾ? ಅನ್ನು ಮಾವ, ಇನ್ನು 10 ತರ ರಾಕ್ಷಸಿಯನ್ನು. ಆದ್ರೆ ನನಗೇನು ಸಿಟ್ಟಿಲ್ಲ. ನೋಡಿ ಮಾವ, ಈ ನಿಮ್ಮ ಮನಸ್ಸನ್ನು ಕುಂತು ನಿರಾಶೆ ಮಾಡಬೇಡಿ. ನೋಡಿ, ನನ್ನನ್ನು ಕೂಡಿಕೊಂಡು ಈ ನಿಮ್ಮ ಚಿಂತೆಯನ್ನು ದೂರ ಮಾಡಿಕೊಳ್ಳಿ ಮಾವ. ನಿಮ್ಮ ಜೀವನ ಪರಿಹಾರವನ್ನು ದೂರ ಮಾಡಿಕೊಳ್ಳಿ. ನೋಡಿ, ಇದೇ ನನ್ನ 2ನೇ ಕೆರೆ. ಅಯ್ಯೋ ಶಿವ ಶಿವ, ಕೇಳಲಾರೆ ಈ ನಿನ್ನ ಬಿರು ನುಡಿಗಳನ್ನು. ತಾಯಿ ಲಾವಣ್ಯ, ನಿನಗೆ ಕೈ ಮುಗಿದು ಕೇಳ್ಕೊತೀನಮ್ಮ. ಈ ರೀತಿ ಮಾಡಿ ನನ್ನ ರಕ್ತ ಸಂಬಂಧಕ್ಕೆ ಧಕ್ಕೆ ತರಬೇಡಮ್ಮ. ಯಾಕಂದ್ರೆ ಈ ಧರ್ಮರಾಜ ಯಾವತ್ತಿದ್ರೂ ತನ್ನ ಸ್ವಂತ ಹಕ್ಕಿನಲ್ಲಿ ಬಂದವನು, ಗೊತ್ತೇನಮ್ಮ? ನೋಡಿ ಮಾವ, ಈ ಮಾತನ್ನು ಒಳಗೆ ಹಾಕಿ ನಿಮ್ಮ ಅಪಘಾತಕ್ಕೆ ಒಳಗೆ ಹಾಕಬೇಡಿ. ನೋಡಿ, ಇದೇ ನಿಮ್ಮ ಕೊನೆಯ ನಿರ್ಧಾರ ಆದ್ರೆ ನನ್ನ ನಿರ್ಧಾರ ಬೇರೆವೇ ಆಗುತ್ತೆ. ಅಯ್ಯೋ, ಬೇಕಾದ್ರೆ ನನ್ನ ಕೊಲೆ ಮಾಡಮ್ಮ, ಸಂತೋಷವಿದೆ. ವಿಷ ತುಂಬಿದ ಬಂಗಾರದ ಪಾತ್ರೆಗಿಂತ ಜೇನು ತುಂಬಿದ ಮಣ್ಣಿನ ಮಡಿಕೆ ಲೇಸು ಅಂತ ನನ್ನ ಪವಿತ್ರವಾದ ಮಣ್ಣಿನ ಮಡಿಕೆ ನನ್ನ ಕೈ ಬಿಟ್ಟು ದೂರ ಹೋಗಿರುವಾಗ ಈ ನಿನ್ನ ಮಣ್ಣಿನ ಪಾತ್ರೆ ತಗೊಂಡು ನಾನೇನು ಮಾಡಲಿ? ಲಾವಣ್ಯ, ನೀನು ನನ್ನ ತಮ್ಮನ್ನು ಮಾಡಿದೀಯಾ? ಮೈ ತುಂಬ ಎಚ್ಚರವಿರಲಿ. ನೋಡಿ, ಮನ ತುಂಬಿ ಬಯಸಿ ಬಂದವಳು ನನಗೆ ಎಚ್ಚರ ಅಂತೀಯಾ? ಇರ್ಲಿ ಮಾವ, ಪರವಾಗಿಲ್ಲ, ನನಗೇನು ಸಿಟ್ಟಿಲ್ಲ. ಆದ್ರೆ ಈ ಸಮಾಜದಲ್ಲಿ ನಡೆದಿರೋ ಕತೆ ನಿನಗೆ ಗೊತ್ತಿಲ್ಲ ಅಂತ ಕಾಣುತ್ತೆ ಮಾವ. ಮಾವ, ಮೋಹದ ಗಂಡನ ಮರೆತು ಮೈದನರು ಸೇರೋದು ಬೆರೆಯೋದು ಗೊತ್ತಿಲ್ಲೇನು ಮಾವ ನಿನಗೆ? ಅದು ನಿನ್ನಂತ ನೀತಿಗೆಟ್ಟ ಹೆಣ್ಣೆ ಆಗಿರಬೇಕು. ಇರಬಹುದು ಮಾವ, ಇರಬಹುದು. ಆದ್ರೆ ನೀನು ಈಗ ಹೇಳ್ತಿ ಅಂತ ನನಗೆ ಸಿಟ್ಟಿಲ್ಲ. ಅವಳು ನನ್ನಂತ
ಇರಬಹುದು, ಆದ್ರೆ ನೀನೇನು ಕಮ್ಮಿ ಏನಮ್ಮವ. ಈ ಸಮಾಜದಲ್ಲಿ ನಡೆಯುತ್ತಿರುವ ಕಥೆಯನ್ನು ಹೇಳ್ತೀನಿ, ಕೇಳು ಮಾವ, ಕಿವಿ ಕೊಟ್ಟು ಕೇಳು. ಲಾವಣ್ಯ, ಕೇಳಲಾರೆ ನಿನ್ನ ಬಿರು ನುಡಿಗಳನ್ನು. ಮಾವ ಇನ್ನು ಹೇಳಿಲ್ಲ ಮಾವ, ಇನ್ನು ತುಂಬಾನೇ ಇದೆ. ಕಿವಿ ಬಿಟ್ಟು ಈ ನನ್ನ ಮಾತನ್ನು ಕೇಳು. ಮಾವ ಅಂದರೆ ತಂದೆಯ ಸಮಾನ, ಆದ್ರೆ ಆ ತಂದೆಗೆ ಸೊಸೆ ಊಟ ಇಡಬೇಕಾದ್ರೆ ಅವನ ಕಣ್ಣ ನೋಟ ಎಡಿ ಮೇಲೆ ಇರೋದಿಲ್ಲ, ಅವಳ ಸೀರೆಯ ಸೆರಗಿನಲ್ಲಿರ್ತೇ ಇದೆ ನಿನ್ನ ಸಮಾಜ. ಲಾವಣ್ಯ, ಕಾಮಾತುರದ ಹೆಣ್ಣಾಗಿ ನೀನು ಕಂಡವರಿಗೆ ಸೆರಗನ್ನು ಹಾಸಿ ಹೇಸಿ ಹೆಣ್ಣಾಗಿ ಈ ಮನೆ ಸೇರಿದ ಮಾಯೆ ನಿನಗಿನ್ನು ಹೊಡೆತ ಒದಕೆ ಸಾಕ್ಷಿ. ನನ್ನ ಪ್ರತಿ ಮಾತಿಗೆ ಮಾತನ್ನು ಕೊಟ್ಟು ಈ ಮನೆ ನೆತ್ತರದ ನೆಲವನ್ನಾಗಿ ಮಾಡುವ ಮುನ್ನ ನಿನ್ನ ಕತ್ತನ್ನು ಕೊಯ್ದು ಮತ್ತೆ ಜೈಲಿಗೆ ಹೋಗುವೆ, ಎಚ್ಚರ. ಮಾವ ನಿಲ್ಲು ಮಾವ. ನೋಡಿ, ನನ್ನ ಮಾತು ಕೇಳಿದರೆ ಒಳ್ಳೆಯರಾಗ್ತೀರಾ, ಇಲ್ಲಕಂದ್ರೆ ಹೊಳ್ಳಿ ಜೈಲು ಸೇರ್ತೀನಿ ಅಂದ್ರೆ ಅದು ನಿನ್ನ ಪ್ರಾರಂಭ ಕರ್ಮ. ನಾನು ಏನು ಮಾಡಕ್ ಆಗೋದಿಲ್ಲ. ನನ್ನ ಮಾತು ಕೇಳಿದ್ರೆ ಈ ನನ್ನ ಹೃದಯ ಸಿಂಹಾಸನ ಸೇರಿ ಈ ನಾಡನ್ನೇ ಆಳುವ ರಾಜ ಆಗ್ತೀರಾ. ನೀವು ಎಚ್ಚರಿಸ್ಕೊಳ್ಳಿ. ಪದೇ ಪದೇ ಅದೇ ಮಾತನ್ನು ಹೇಳ್ತೀಯ. ದಾರಿ ಬಿಟ್ಟ ದರಿದ್ರ ಹೆಣ್ಣೆ, ನಾನು ನಿನ್ನ ಸಾಯಿಸದೆ ಬಿಡಲಾರೆ. ಅಯ್ಯೋ ಕಾಪಾಡಿ. ನಿನ್ನ ಹೆಸರು ಅಯ್ಯೋ ಬನ್ನಿ ಸ್ವಾಮಿ, ಬನ್ನಿ. ನೀವೈತೆ ಬರ್ದೇ ಹೋಗಿದ್ರೆ ಈ ನಿಮ್ಮ ಅಣ್ಣ ನನ್ನ ಶೀಲವನ್ನೇ ಕೆಡಿಸಿ ಬಿಡ್ತಿದ್ದಾರೆ, ನನ್ನ ಶೀಲವನ್ನೇ ಕೆಡಿಸಿ ಬಿಡ್ತಿದ್ದ. ನಾನು ಎಷ್ಟು ಬೇಡ ಬೇಡ ನಿಮ್ಮ ತಮ್ಮನ ಹೆಂಡತಿ ಅಂದ್ರು ನನ್ನ ಶೀಲ ಕೆಡಿಸಲು ಮುಂದಾಗಿದ್ದಾರೆ. ಅವನೇನೋ ಚಾಂಡಲ, ಬಾಯಿ ತುಂಬ ಧರ್ಮನಿಜ ಎಂದು ಹೇಳ್ಕೊಂಡು ನನ್ನ ಹೆಂಡತಿ ಸೆರಕ ಇದೆಯಾ ನೀಚ. ಹೊಡಿಯಪ್ಪ ಹೊಡಿ. ಅವಳ ಮಾತನ್ನು ನಂಬಿ ನೀನು ತೃಪ್ತಿ ಆಗೋ ತನಕ ಹೊಡಿ. ಆದರೆ ಸತ್ಯದ ಸತ್ವ ಸ್ವಲ್ಪ ಪರೀಕ್ಷೆ ಮಾಡು. ರೀ ನೋಡಿದ್ರೇನ್ರಿ, ಕಣ್ಣಾರು ಕಂಡ್ರು ಇನ್ನು ಪರೀಕ್ಷೆ ಮಾಡು ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಅಣ್ಣರು. ರೀ ನಾನಂದ್ರೂ ಈ ಭೂಮಿ ಮೇಲೆ ಬದುಕೋದಿಲ್ರಿ, ನಾನು ಸಾಯ್ತೇನ್ರಿ. ಎಲ್ಲ ಪಾಪಿ, ತಮ್ಮನ್ನ ಹೆಂಡತಿ ಎಂದು ಮಗಳ ಸಮಾನ ಎಂದು ಕಾಣದು ಅವಳೆಷ್ಟು ಪರಿಪರಿಯಾಗಿ ಬೇಡಿಕೊಂಡರು. ಅವಳ ಬಲಾತ್ಕಾರಕ್ಕೆ ಮುಂದದೆಯಾ ನೀಚ. ಬಾಯಲ್ಲಿ ನೀಚಿಯ ಪಾಠ, ಕೃತಿಯಲ್ಲಿ ಅಧರ್ಮದ ಪಾಠ. ನಿರ್ಲಜ್ಜ ನಿನಗೆ ನಾ ಅಣ್ಣ ಎಂದು ಹೇಳಿಗಳಿಗೆ ನನಗೆ ನಾಚಿಕೆ ಹಾಕುತ್ತದೆ. ಏ ಧರ್ಮರಾಜ್, ಮಾಡಿಕೊಂಡ ಮನವಿಯನ್ನೇ ಕೊಂದಿ ನನ್ನ ಕೈ ಹಿಡುವ ಲಕ್ಷ್ಮಿಯನ್ನು ಬೀರನಿಗೆ ಮನವಿಯಾಗಿ ತಂದಿ ಈಗ ನನ್ನ ಹೆಂಡತಿ ಮೇಲೆ ಕೈ ಹಾಕುತ್ತೆ ನೀಚ. ನಿನ್ನನ್ನು ಉಳಿಸಲಾರೆ. ತಮ್ಮ ತಮ್ಮ ಹೊಡಿಯಪ್ಪ, ನೀನು ತೃಪ್ತಿ ಆಗೋ ತನಕ ಹೊಡಿ. ಆದರೆ ನೀನೀಗ ನುಡಿದ 3 ನುಡಿಗಳನ್ನ ಮಾತ್ರ ನುಡಿಬೇಡಪ್ಪ. ನಿನಗೆ ಕಾಲಿಗೆ ಬೀಳ್ತೀನೋ. ರಾಜನೀಚ ನೀನಪ್ಪ, ನಿನ್ನ ಅಪವಿತ್ರ ಕೈಯಿಂದ ನನ್ನ ಮುಟ್ಟಬೇಡ, ನನ್ನ ಪವಿತ್ರ ಪಾದಗಳಿಂದ. ಯಾಕಂದ್ರೆ ಉಣ್ಣು ಅನ್ನ ಕಗ್ಗಸವನು ಒಂದೇ ಪಕ್ಷಿಯಿಂದ ಸ್ವೀಕರಿಸುವ ನೀಚ ನೀನು. ಹಿರಿಯನ್ನ ಹಡೆ ತಂದೆ ಸಮಾನ ರಾಜಿಕೊಂಡರೆ ಆ ಶಂಭುಲಿಂಗ ಸ್ಮರಣೆಯನ್ನು ಮರೆತು ಮಗಳನ್ನೇ ಮೋಷಿಸುವುದ ಪಾಪಿ ನೀನು. ಅಮ್ಮ ಸೀತಮ್ಮ, ಇಂಥ ಅಪವಾದದ ಮಾತಿಗೆ ಸಿಕ್ಕು ಮತ್ತೆ ಹೀನನಾಗಿ ಸಾಯಿ ಅಂತ ನನ್ನನ್ನು ಹೆತ್ತೇನಮ್ಮ. ಅಮ್ಮ ಶಶಿಧರ, ನನ್ನ ಈ ರೀತಿ ಹೊಡೆದು
ನನ್ನ ಮಾನ ಕಳಿಬೇಡಪ್ಪ. ನಾನು ಯಾವ ತಪ್ಪು ಮಾಡಿಲ್ಲ. ನನ್ನ ಹೆತ್ತವಳಾನೆ ಮತ್ತೆ ಮೇಲಾಗಿ ಕೇಳಿದರೆ ಶ್ರೀ ದುರ್ಗಾ ಮಾತೆ ಮೇಲಾನೆ. ಈ ತಮ್ಮ, ನನ್ನ ಮಾತನ್ನ ಕೇಳು, ಇದರಲ್ಲಿ ಮೋಸವಿದೆ. ಈ ತಾಯಿ ಹೊಂಚು ಹಾಕಿ ನನ್ನನ್ನೇ ಅಯ್ಯೋ, ಈ ಧರ್ಮದ ಬಾಯಿಂದ ನಾನದನ್ನು ಹೇಳಲಾರೆ. ಅಂದ್ರೆ ಏನು ಹೇಳ್ತಾ ಇದೀಯಾ ನೀನು? ನಾನು ನಿನ್ನ ಮೇಲೆ ಬಲಾತ್ಕಾರ ಮಾಡಲು ಬಂದಿದ್ದೆ ಅಂತ ನನ್ನ ಗಂಡನ ಮುಂದೆ ಹೇಳ್ತಾ ಇದೀಯಾ? ನೋಡಿದ್ರೇನ್ರಿ, ನಾನು ಇನ್ನು ಈ ಮನೆಯಲ್ಲಿ ಇರೋದಿಲ್ಲ ರೀ. ಇವರ ಮಾತಿನ ಮೇಲೆ ನಿಮ್ಗೆ ನಂಬಿಕೆ ಇದ್ರೆ ಈಗಲೇ ತಗೊಂಡ್ ಬಿಡ್ರಿ ನಮ್ಮ ಡೈವರ್ಸ್ ಚೀಟಿ. ತಾಯಿ ಲಾವಣ್ಯ, ದೇವರು ಮೆಚ್ಚುವಂತ ನಿಶ್ಚಯದ ಮಾತನ್ನ ಸ್ವಚ್ಛವಾಗಿ ಸತ್ಯದಿಂದ ಹೇಳಮ್ಮ. ಹಾಲಿನಂತ ನಮ್ಮ ಸಂಸಾರದಲ್ಲಿ ಹುಳಿ ಹಿಂಡಿ ಹಲಹಲ ಮಾಡಬೇಡಮ್ಮ. ನಿನಗೆ ಕೈ ಮುಗಿದು ಕೇಳ್ಕೊತೀನಮ್ಮ, ನಾನು ಧರ್ಮವಂತ. ಪಾಪಿ, ಯಾವ ಬಾಯಿಂದ ಹೇಳ್ತೀಯ ನಾನು ಧರ್ಮವಂತನೆಂದು? ಆ ಕೀಚನಿಗಿಂತ ಕೀಳಾಗಿ, ಆ ನೀಚನಿಗಿಂತ ದುಶ್ಯಾಸನಿಗಿಂತ ದುಷ್ಟನಾಗಿ, ರಾವಣಗಿಂತ ಕ್ರೂರಿಯಾಗಿ ನೀನು ಧರ್ಮವಂತನೆಂದು ಅಲ್ಲ, ನೀನು ಪಾಪಾತ್ಮ. ಹೋಗು, ನನ್ನ ಮುಂದೆ ಒಂದು ಕ್ಷಣ ನಿಲ್ಲಬೇಡ. ಸರಿ ಆಚೆ. ತಮ್ಮ, ನೂಕಬೇಡಪ್ಪ, ಹೋಗ್ತೀನಿ. ನನ್ನ ಮಾತನ್ನು ನಂಬಲಾರದಷ್ಟು ಕಟುಕನಾದೇನೆ ನಾನು. ತಮ್ಮ ಶಶಿಧರ, ನೀನು ಚಿಕ್ಕವನಿದ್ದಾಗ ನಿನಗೆ ಸಿಕ್ಕಂತೆ ಹಾಲು ತುಪ್ಪ ಕುಡಿಸಿ ಶಾಲೆಗೆ ಕಳಿಸಿ ಓದಿಸಿ ದೊಡ್ಡವನನ್ನಾಗಿ ಮಾಡಿದ ಪ್ರೀತಿ ನಿನ್ನನ್ನ ಬಿಟ್ಟು ಹೋಗಲಿಕ್ಕೆ ಮನಸ್ಸೇ ಆಗವಲ್ದು ತಮ್ಮ. ನೀನು ಚಿಕ್ಕವನಿದ್ದಾಗ ತಾಯಿ ನೆನಪಾಗಿ ನೀನು ಹತ್ತಾಗ ನಿನ್ನ ಹೆಗಲ ಮೇಲೆ ಹೊತ್ಕೊಂಡು ನೀನನ್ನ ಮಲಮುಖ ಮಾಡಿದ್ರು ಅದನ್ನು ಅಮೃತ ಅಂತ ಬಳಿದು ನಿನ್ನ ದೊಡ್ಡವನನ್ನಾಗಿ ಮಾಡಿದ್ನಲ್ಲೋ ತಮ್ಮ. ಅದನ್ನಾರು ನೆನಪಿಸಿಕೊಂಡು ನನ್ನನ್ನು ನೂಕಬೇಡಪ್ಪ ತಮ್ಮ. ನೀನು ಚಿಕ್ಕವನಿದ್ದಾಗ ನಿನಗೆ ಯಾವತ್ತು ಚೇಳು ಕಡಿದಾಗ ಇದೇ ನನ್ನ ಹಲ್ಲಿನಿಂದ ಆ ವಿಷ ತೆಗೆದು ನಿನ್ನ ಜೀವ ಉಳಿಸಿದ್ನಲ್ಲೋ ಶಶಿಧರ ತಮ್ಮ. ಅದನ್ನೆಲ್ಲ ನೆನಪಿಸಿಕೊಂಡು ನನ್ನ ಅಪ್ಕೋಬಾರೋ, ನನ್ನ ದೂರ ಕಳಿಸಬೇಡಪ್ಪ. ನಿನಗೆ ಕೈ ಮುಗಿತೀರೋ ಶಶಿಧರ. ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ. ನನ್ನ ಪಾಲ್ ನಾನು ಕೊಟ್ಟು ನಿನ್ನ ಪಾಲ್ ನೀ ತಗೊಂಡು ಹೋಗ್ತಾ ಇರ್ಬೇಕು. ಇದೇ ಕೊನೆ. ಇದು ನಿನಗೆ ಲಾಸ್ಟ್ ವಾರ್ನಿಂಗ್. ಇದಕ್ಕೂ ಮೀರಿನಿ ಯು ಗೆಟ್ ಔಟ್. ಇದಕ್ಕೂ ಮೀರಿ ಏನಾದ್ರೆ ನೀ ನಂಬಿದ ದೇವರ ಮೇಲಾನೆ. ಶಶಿಧರ, ಅಯ್ಯೋ ಶ್ರೀರಾಮಕೃಷ್ಣ ಜಗನ್ನಾಥ, ದೇವರಣಿ ಹಾಕಿ ಕತ್ತರಿಸೇ ಬಿಟ್ಟು ಆ ರಕ್ತ ಸಂಬಂಧದ ಕರಳನ್ನು. ತಮ್ಮ, ಹೆಂಡತಿ ಮಕ್ಕಳಿಲ್ಲದ ನನಗೆ ಯಾವ ಆಸ್ತಿನೂ ಬೇಡ. ಬೀರನ ಆಸ್ತಿ ಬೀರನಿಗೆ ಇರಲಿ, ನನ್ನ ಹಾಗೂ ನಿನ್ನ ಆಸ್ತಿ ನೀನೇ ಇಟ್ಕೋ. ನಾನು ನಿನಗೂ ಈ ಮನೆಗೂ ವಿದಾಯ ಹೇಳಿ ದೂರ, ಬಹುದೂರ ಹೋಗ್ಬಿಡ್ತೀನಿ. ನಿಲ್ಲು. ಹಾಗೆ ಸರಿ ಹೋಗೋದಲ್ಲ, ಹಾಗೆ ಸರಿ ಹೋಗಲ್ಲ. ಈ ಪೇಪರ್ ಒಂದು ಸಹಿ ಹಾಕಿ ಹೋಗ್ತಾ ಇರೋ.
ತಮ್ಮ, ಆದರೆ ಹೋಗೋ ಮುನ್ನ ಒಂದು ಮಾತು ಹೇಳಿ ಹೋಗ್ತೀನಿ. ಇವಳ ಮೋಸದ ಮಾತಿಗೆ ಬಲಿಯಾಗಿ ಇದೇ ರೀತಿ ನೀನು ಮುಂದುವರೆದರೆ ಇವಳಿಂದಲೇ ನೀನು ಬೀದಿ ಪಾಲಾಗಿ ಈ ಸಮಾಜದಿಂದ ಚೀಮಾರಿ ಹಾಕಿಸಿಕೊಂಡು ನರಳುತ್ತಿ. ಈ ಅಣ್ಣನ ವೇದನೆಯನ್ನ ನೀನು ಅರ್ಥ ಮಾಡಿಕೊಳ್ಳದೆ ಹೋದರೆ ಈ ನನ್ನ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿಮ್ಮೆಲ್ಲರನ್ನೂ ಸುಟ್ಟು ಹಾಕುತ್ತದೆ. ನೆನಪಿರಲಿ. ಹೋಗೋ ಹೋಗೋ, ಅದು ನನಗೆ ಚೆನ್ನಾಗಿ ಗೊತ್ತಿದೆ. ಅಬ್ಬಾ ಪಿಡಿ ಅಂತ ಮನೆ ತರುತ್ತಲ್ಲ ರೀ, ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಬನ್ರಿ, ಬಿಸಿ ಬಿಸಿಯಾದ ಅಡಿಗೆ ಮಾಡಿ ಹಾಕ್ತೀನಿ. ಬನ್ರಿ ಪತಿ ದೇವರೇ. ಆಗಲೇ ಅಲ್ಲಿ ನನ್ನ ಚೆನ್ನ. ಸೂರ್ಯ ತಂದ ಕಿರಣ ಆ ಚಂದ್ರನ ಗಮನ ತಾಯಿರುತ್ತೆ ಗಾನ ನಂಬಿ ಬರಲಿಲ್ಲನ ಆನಂದಿನ ಹಸಗಾನ ನೀ ನನಗೆ ನಾನಿನಗೆ ಜೀವನ ತಂದಿದೆ. ಮುತ್ತನು ಕಡಲ ಅಳೆಯನು ನಿನಗೆ ತರುವೆ ನಾನು ಸೇರಿ ನಿನ್ನನು ಮುತ್ತಲ್ಲೇ ಮನೆಯ ಕಟ್ಟುವೆನು ಮುಗಿಲ ನಿರ್ಜಲಿ ನಂಬರಿಸ ದೀಪ ಹಚ್ಚುವೆನು. ಹೇಳಿರಮದಲ್ಲಿ ಸೂರ್ಯ ತಂದ ಕಿರಣ ಆ ಚಂದ್ರನ ಗಮನ ತಾಯಿಯ ಗಾನ ನಂಬಿ ಬರಲಿಲ್ಲನ ಆನಂದಿನ ಹಸಗಾನ.
ಬಿಡದರು ಪ್ರಳಯವಾದರೂ ಇರಲಿ ಎಂದು ಮಿಲನ ಭೂಮಿ ಇಲ್ಲದೆ ನಾವರುವೆ ಬಾಡಿಗೆ ಚಿನ್ನ ಹಾಡು ಇಲ್ಲದೆ ನಿನ್ನೆಸರು ಆಡಲು ಬಲು ಚಂದ ಅರಳಿದೆ ಹೂ ಮಲ್ಲಿಗೆ ಉಸಿರಾಡಿದೆ ನಿನ್ನ ಹಾಡಿಗೆ ನೀ ನನಗೆ ನಾನಿನಗೆ ಜೀವನ ನಗುತ್ತಲಿದೆ ಎಳಿರಮದಲ್ಲಿ ಸೂರ್ಯ ತಂದ ಕಿರಣ ಆ ಚಂದ್ರನ ಗಮನ ತಾಯಿರುತ್ತ ಗಾನ ನಮ್ಮಿಬ್ಬರಲ್ಲಿ ನಿಲನ ಕಾಣಚಿನ ಹೊಸಗಾನ ನೀ ನನಗೆ ನಾನಿನಗೆ ಜೀವನ ನಗುತ್ತಲಿದೆ ಆಟ ಮುಗಿಸಿದ ಸೂತ್ರವ ಹರಿದ ಗೊಂಬೆಯ ಮುರಿದ ಮಣ್ಣಾಗಿಸಿದ ಆಡಿಸಿದ ಉಳಿಸಿದ ನನ್ನ ಜೀವ ಉಳಿಸಿದ ಆಡಿಸಿ ನೋಡು ಬೇಯಿಸಿ ನೋಡು ಉರುಳಿ ಹೋಗಲು ಯಾರೇ ಬರಲಿ ಮನಸ್ಸಿಗೆ ಇಂದು ಶಾಂತಿ ದೊರಕದು ಕಣ್ಣೀರಿಡುವ ನನ್ನ ಕಥೆಯು ಏಕೋ ಮುಗಿಯದು ನನ್ನ ಏಕೋ ಮುಗಿಯದು ಎಲೆ ವಿಧಿ ವಿರಾಟವೇ ಈಗಲಾದರೂ ತೃಪ್ತಿ ಐತೆ ನಿನ್ನ ಮನಕ್ಕೆ ಧರ್ಮವೇ ದೇವರೆಂದು ನಡೆಯುವ ಧರ್ಮವಂತರು ಸಿಕ್ಕು ನರಳುವವರು ನಿನ್ನ ಗಾನಕ್ಕೆ ಒಂದರ ಮೇಲೊಂದರಂತೆ ನೋವು ಕಟ್ಟಿಕೊಂಡ ಹೆಂಡತಿ ಹೋದಳು ಪಡೆದುಕೊಂಡ ತಮ್ಮ ಹೋದರು ಹಿಡಿದುಕೊಂಡ ಭೂತಾಯಿ ಹೋದಳು ತಾಯಿ ದುರ್ಗಾ ಮಾತೆ ನಿನ್ನನ್ನೇ ನಂಬಿ ಬಂದಿರುವೆ ನನ್ನ ಕೈ ಬಿಡಬೇಡ ತಾಯಿ ನನ್ನ ಕೈ ಬಿಡಬೇಡ ನನಗೆ ಇನ್ಯಾರು ಗತಿ ಅಣ್ಣ ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು ಯಾಕೆ ಏನಾಯ್ತು ನಿನ್ನ ಮೈ ಕೈಗಳೆಲ್ಲ ರಕ್ತ ಬರ್ತಿದ್ದಿಲ್ಲ ಹೇಳಣ್ಣ ಹೇಳು ಒಂದು ವೇಳೆ ಯಾವನಾದರೂ ನಿನ್ನ ಮೇಲೆ ಕೈ ಮಾಡಿ ಈ ಸ್ಥಿತಿಗೆ ತಂದಿದ್ದರೆ ಅವ್ರನ್ನೂ ಈಗಲೇ ಹೋಗಿ ತಂದು ನಿನ್ನ ಪಾದದ ಮೇಲೆ ಕಡಿದು ಹಾಕಿ ಬಿಡುವೆ. ಆಗಬಾರ್ದೆಲ್ಲ ಆಗಿ ಹೋಯ್ತಪ್ಪ. ಶಶಿಧರ ಮಾಡಿದ ಹಾಗೆ ಬಂದ ಪಾಪಿ ಲಾವಣ್ಯ ಇಲ್ಲ ಸಲ್ಲದ ಆಪಾದನೆಯನ್ನು ಹೊರಿಸಿ ಶಶಿಯಿಂದ ನನ್ನನ್ನು ಹೊಡೆಸಿ ಮನೆಯಿಂದ ಆಚೆ ಹಾಕಿಸಿದಳಪ್ಪ ಆ ಪಾಪಿ ಲಾವಣ್ಯ. ಹೇಸಿ ಹೆಂಡತಿಯ ಮಾತು ಕೇಳಿ ದೇವರಂತ ನಿನ್ನ ಮೇಲೆ ಕೈ ಮಾಡಿದ ಆ ಚಂಡ ಅಣ್ಣ ಈಗಲೇ ಹೋಗಿ ಅವರಿಬ್ಬರ ಕತಿ ಮುಗಿಸಿ ಬಿಡಲ್ಲ. ತಡೆ ಸಹೋದರ, ಅವರಿಬ್ಬರ ಕಥೆಯನ್ನ ಮುಗಿಸೋ ಕಾಲ ಹೀಗಲ್ಲ. ಅವರ ಪಾಪದ ಕೊಡ ತಾನಾಗೇ ತುಂಬಿ ಹೊಡಿತದೆ. ಆದರೆ ತಮ್ಮ ಅಣ್ಣ ಬಾಳ ಸಂಕಟ ಮಾಡಿಕೊಳ್ಳಬೇಡ, ಬಾ ಮೊದಲು ಆಸ್ಪತ್ರೆಗೆ ಹೋಗೋಣ.
ಏನು ಗಾದೈತಿಪ್ಪ ದುರ್ಗಾದೇವಿ ಜಾತ್ರೆ ಅಂತೀನಿ. ಗುಡಿ ಹಿಂದ ನಾಟಕದ ಮೇಳ, ಗುಡಿ ಮುಂದ ಹಾಡಿಕೆ ಹಾಡೋರ್ ಮೇಳ, ಗುಡಿ ಸುತ್ತಮುತ್ತ ನೋಡಿ ನಮ್ಮ ಬಾಟ್ಲಿ ಭಗವಂತರ ಮೇಳ. ಅದ ಗದ್ದಲ್ದಾಗ ನಮ್ಮ ಜರಿಕಳಿ ಸಾಕೋರ್ ಕೂಗಿ ಹೇಳಿದ್ರು ಅಂಜಬೇಡ್ರಿ ಮಕ್ಕಳೇ ನಾನು ನಿಮ್ಮ ಹಿಂದೆ ಇದೀನಿ ಅಂತ. ಜಾತ್ರೆಗೆ ಈ ಹೊಂಟಿಗೆ ಮಂಡ್ಯಾಗೆ, ಜಾತ್ರೆಗೆ ಈ ಹೊಂಟಿಗೆ ಮಂಡ್ಯಾಗೆ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಹುಟ್ಟಿ ನನ್ನ ಮನದಾಗ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಹುಟ್ಟಿ ನನ್ನ ಮನದಾಗ, ಜಾತ್ರೆಗೆ ಈ ಹೊಂಟಿಗೆ ಮಂಡ್ಯಾಗೆ. ಕುಡಿಸಲೇನು ಬಾರ ನಿನಗೆ ಚಟಿಗಿ ಹೂವ, ಕುಡಿಸಲೇನು ಬಾರ ನಿನಗೆ ಮಲ್ಲಿಗೆ ಹೂವ, ಕುಡಿಸಲೇನು ಬಾರ ನಿನಗೆ ಚಟಿಗಿ ಹೂವ, ಕುಡಿಸಲೇನು ಬಾರ ನಿನಗೆ ಮಲ್ಲಿಗೆ ಹೂವ. ನನ್ನ ಮನಸ್ಸಾಗಿ ಬಾರ ನನ್ನ ನೋಡಿ ನಾಚಿ ನೀ ಸರಿಯಾದ ದೂರ, ನೀ ಸರಿಯಾದ ದೂರ. ನಮ್ಮೂರ ಜಾತ್ರೆಗೆ ಈ ಹೊಂಟಿಗೆ ಬಂದಾಗ, ಊರ ಜಾತ್ರೆಗೆ ಈ ಹೊಂಟಿಗೆ ಬಂದಾಗ, ಹಳ್ಳಿ ಹಳ್ಳಿ ನನ್ನ ನೋಡಿ ಹೊಂಟಿ ನನ್ನ ಮನದಾಗ, ಹಳ್ಳಿ ಹಳ್ಳಿ ನನ್ನ ನೋಡಿ ಹೊಂಟಿ ನನ್ನ ಮನದಾಗ. ಇಟ್ಟನ ಆವಾಜ್ ಅವಶ್ಯನ ಸುಮ್ಕೊಂಡ್ರೆ ಮಾಮ ಅದ ಗದ್ದಲದಾಗ ಅಜ್ಜರ ಪಾದ ಗಟ್ಟಿಯಾಗಿ ಹಿಡ್ದಾಕಿ. ಅಯ್ಯೋ ನೀನ ನನ್ನ ರತ್ನ, ಗಟ್ಟಿ ಹಿಡಿದ ಗುರುವಿನ ಪಾದ ಬಿಟ್ಟು ನಾನು ಎದೆ ಮುಟ್ಟಿ ಕೇಳು, ನಂತರ ನನಗೆ ನಿನ್ನ ಉತ್ತರ ಹೇಳು. ಏನಿಲ್ಲ ನಿನ್ನವನು, ನಾನು ಅದ ಮೂರ್ನಾಳ ಅಜ್ಜರ ಪಾದ ಗಟ್ಟಿಯಾಗಿ ಹಿಡ್ದಾಕಿ. ಅಯ್ಯೋ ನೀನ ನನ್ನ ರತ್ನ, ಗಟ್ಟಿ ಹಿಡಿದ ಗುರುವಿನ ಪಾದ ಬಿಟ್ಟು ನಾನು ಎದೆ ಮುಟ್ಟಿ ಕೇಳು, ನಂತರ ನೀವು ಉತ್ತರ ಹೇಳು. ಅಲ್ಲ ಇಂತ ನನ್ನ ಮುಖ ನಿನ್ ಹೃದಯದಾಗ ಇಟ್ಕೊಂಡೈತೆ. ಹೌದು ಮತ್ತ ನೀ ಪುಟ್ಟಿ ಇರುವಾಗಲೇ ಈ ನನ್ನ ಪುಟ್ಟ ಹೃದಯದಲ್ಲಿ ನಿನ್ನಿಟ್ಟು ಅನೇಕ ವರ್ಷಗಳಿವೆ ಚಿನ್ನ. ನನಗೆ ಯಾವ ಗಿಡ್ಡಿ ಅಂತ ಕೆಳಗೆ ಇಳಿದು ಬರ್ತೀನಿ ಏನು? ಏನು ಗಂಡಸರಾಗಿರ ನೀವು? ನಿಮಗೆ ಏಟ್ರ ಐತೇನು ಬುದ್ಧಿ? ಹಾ ಅಲ್ಲ, ಎಲ್ಲಾರಿಗೆ ತಂಡಿತೈತಿ ಅವ್ಗೆ ತಿಂಡಿತೈತಿ. ಮಾಮ ಇನ್ನೇಮಿ ಏನಂದಲ್ಲ? ನಿನ್ನನ್ನು ನನ್ನ ಹೃದಯ ಇಟ್ಟು ಅನೇಕ ವರ್ಷಗಳಿವೆ ಚಿನ್ನ ಅಂತ ಹೇಳಿ ಸಾಕಾತ್ ನಂಗು. ಅದನ್ನ ಈ ಮೂತಿ ಅದ್ ನಿನ್ ಹೃದಯದಾಗ ಇಟ್ಕೊಂಡು ಅಂತ ಕೇಳಿದ್ ನಾನು. ನಾನು ಇಟ್ಟು ಅನೇಕ ವರ್ಷಗಳಿವೆ ಅಂದೆ. ಮಾಮ ಈ ಮಾತು ಕರೆ ಐತೇನು? ನೀ ಹೆಂಗಾರ ಮಾತಾಡು, ಅದು ನನಗೆ ಕಾಮ್ ಕತ್ರಿ ಹೂವಾಗಿರೈತೆ. ನೀ ಮನದಲ್ಲಿ ಮಾತಾಡು, ಅದು ನನಗೆ ಮಲ್ಲಿಗೆ ಹೂವಾಗಿರ್ತೈತೆ. ನೀ ಒಟ್ಟು ನನ್ನ ಕೈ ಹಿಡಿದಿ ಅಂದ್ರ ಶಿವನಂತ ಮಗನ ಹಾಡ್ದ ಸಂಸಾರ ಮಾಡೋಣ. ಮಾಮ ನಿಂಗ ಅರ್ಧಂಬರ್ಧ ಕಟ್ ಮಾಡಿದೆ ಅಂದ್ರೆ ನನಗೆ ಕನ್ಫ್ಯೂಸ್ ಆಗತ್ತಿಲ್ಲ. ಅಲ್ಲ, ನಿನ್ನ ಮಾತಿನಾಗ ಮಂಟಪ ತಯಾರಾಗಿ ನಿನ್ನ ಪ್ರೇಮದ ಕೂಸು ಹಾಳಾಕತ್ತೈತಿ, ಅದನ್ನ ಪ್ರೀತಿಯಿಂದ ಎತ್ಕೋಬಾರು ನನ್ನ ಶ್ರೀರಾಮ. ಓಯ್, ನಿನ್ನ ಮಾತಿನಾಗ ಮಂಟಪ ತಯಾರಾಗಿ ಪ್ರೀತಿಯಿಂದ ಪ್ರೇಮದಿಂದ ಕೂಸು ಹಾಳಾಕತ್ತೈತಿ, ಅದನ್ನ ಎತ್ಕೋಬಾರ ಕೂಸಾಲೆ. ಇನ್ನೇನು ಮುಂದ ಇನ್ನೇನು ಉಗಿ ಒಂದತ್ತಿ ಲವ್ ಮಾಡಬೇಕ ಹುಡುಗಿ ಜೀವನದಾಗ ಒಮ್ಮ್ಯಾರ, ಬರ್ತಾಳ ಹೈಸ್ಕೂಲ್ ಬಿಟ್ಟ ಬರ್ತಾಳ ಹೈಸ್ಕೂಲ್ ಬಿಟ್ಟ ಸಂಧ್ಯಾಗ ನಿಂತನ
ನನಗೆ ಮಾಡ್ತಾಳ ಪಾಠ ಬಿಟ್ಟಿ ಬರ್ತಾಳ ದೊಡ್ಡ ಹೈಸ್ಕೂಲ್ ಬಿಟ್ಟ ಸಂಜಾಗ ನಿಂತ ನನಗೆ ಮಾಡ್ತಾಳ ಪಾಠ ಏನು ಚರ್ಚ ನೋಟ ಹೊಡಿಸಾಳ ಬದಲ ಕಟ್ಟ ಏನು ಚರ್ಚ ನೋಟ ಹೊಡಿಸಾಳ ಬದಲ ಕಟ್ಟ ಇಕ್ಕಿ ಚಿಕ್ಕ ಹೋಗುವಾಗ ಬಿಟ್ಟಿ ಬರ್ತಾಳ ದೊಡ್ಡ ಹೈಸ್ಕೂಲ್ ಬಿಟ್ಟ ಸಂಜಾಗ ನಿಂತ ನನಗೆ ಮಾಡ್ತಾಳ ಪಾಠ ಬಿಟ್ಟಿ ಬರ್ತಾಳ ದೊಡ್ಡ ಹೈಸ್ಕೂಲ್ ಬಿಟ್ಟ ಸಂಜಾಗ ನಿಂತ ನನಗೆ ಮಾಡ್ತಾಳ ಪಾಠ ಹತ್ತಿ ಹೊಂಟರ ರಾತ್ರಿ ಕುದುರೆ ಹತ್ತಿ ಹೊಂಟರ ರಾತ್ರಿ ಕುದುರೆ ಮಾಡಿ ಕರಿತಾಳ ವದರಿ ಹತ್ತಿ ಹೊಂಟರ ರಾತ್ರಿ ಕುದುರೆ ಗಂಡ ಕೈ ಮಾಡಿ ಕರಿತಾಳ ವದರಿ ಚಪ್ಪಾದ ಹುಡುಗಿ ಏನು ಚಂದ ನನಗೆ ನೀಗಿ ಹಚ್ಚಿಕೊಂಡ ಬರ್ತಾಳ ಕಾಡಿಗೆ ಕೊಂಡ ಮೇಲೆ ನೀರಿಗೆ ಏನು ಚಂದ ಐತಿ ನೀರಿಗೆ ಬಿಟ್ಟಿ ಬರ್ತಾಳ ದೊಡ್ಡ ಹೈಸ್ಕೂಲ್ ಬಿಟ್ಟ ಸಂಜಾಗ ನಿಂತ ನನಗೆ ಮಾಡ್ತಾಳ ಪಟ್ಟ ಬಿಟ್ಟಿ ಬರ್ತಾಳ ದೊಡ್ಡ ಹೈಸ್ಕೂಲ್ ಬಿಟ್ಟ ಸಂಜಾಗ ನಿಂತ ನನಗೆ ಮಾಡ್ತಾಳ ಪಟ್ಟ ಮಾಡ್ತಾಳ ಚಿಗಿರಿ ನನ್ನ ಮೈ ಮ್ಯಾಲ ಬರ್ತಾಳ ಏರಿ ಮಾಡ್ತಾಳ ಇಂಚಿ ಚಿಗಿರಿ ನನ್ನ ಮೈ ಮ್ಯಾಲ ಬರ್ತಾಳ ಏರಿ ಹರೇ ಬಂದೇತಿ ಹಾರಾದ ಸೂರಿ ಒಂದಿ ಬಿಡದಾಡ ಬೆಚ್ಚಾಗ ಜಾರಿ ತೊಟ್ಟಾಳ ಹುಡುಗ ಗಗರಿ ನಮ್ಮೋನೆಗೆ ಸುಂದರಿ ತೊಟ್ಟಾಳ ಹುಡುಗ ಗಗರಿ ನಮ್ಮೋನೆಗೆ ಸುಂದರಿ ಮಂಜು ಮಂಜು ಅಂತ ನನ್ನ ಮನಸ್ಸ ಕಟ್ಟಾಳ ಬಿಟ್ಟಿ ಬರ್ತಾಳ ನನ್ನ ಹೈಸ್ಕೂಲ್ ಬಿಟ್ಟ ಸಂಜಾಗ ನಿಂತ ನನಗೆ ಮಾಡ್ತಾಳ ಪಾಠ ಬಿಟ್ಟಿ ಬರ್ತಾಳ ನನ್ನ ಹೈಸ್ಕೂಲ್ ಬಿಟ್ಟ ಸಂಜಾಗ ನಿಂತ ನನಗೆ ಮಾಡ್ತಾಳ ಪಾಠ ಇವ್ ಏನ್ ಸರಿ ಮಾಡತ್ತವಪ್ಪ ಡಬ್ನಾರ್ ನಾಯಿವ ಅಲ್ಲಿ ಒಣೆ ಅಡ್ಡಾಡ್ರು ಕುಣ್ ಹತ್ವಾತ ಇವಕ್ಕ ಯವ್ವ ಮಗಳ ರತ್ನ ಎಲ್ಲಿದೀವ ಬಾ ನಿಮ್ಮಪ್ಪ ಬಂದೇನ ಪಲಕಾರ ಗುಲಾಬಿ ಜಂಪರ ಹೂವಿನ ಬರಗಾಲ ಗುಲಾಬಿ ಜಂಪರ ಹಾಕಿ ಮುತ್ತಿನ ಹಾರ ಅಭಿಷಾಗ ನೀತಾರ ಎಲ್ಲರೂ ಹೋದ ನಿನಗಾಲ ನಗರ ಓಡಿದವರ ಬಾಯಾಗ ನೀರ ಏನ ನನ್ನ ಬಿಗರ ಹೂವಿನ ಬರಗಾಲ ಗುಲಾಬಿ ಜಂಪರ ಹಾಕಿ ಮುತ್ತಿನ ಹಾರ ಅಭಿಷಾಗ ಶಬ್ಬಾಸ್ ರಾಮ ಹೆಂಗ್ ಹೋಗದ್ಲಿ ಜಂಗಿ ಕುಸ್ತಿ ಇಲ್ಲೇ ನಿಂತು ಭಾಳ ಮಾತಾಡಬೇಡ ಜಾಸ್ತಿ ದೇವ್ರ ಮೇಲೆ ಹೊತ್ತುಗದಾನ ದೇವ್ರ ಪುಣ್ಯದಿಂದ ಈಗ ಹಿಡ್ದಿನಿ ಕುಸ್ತಿ ನಾಳೆ ನಮ್ಮ ಮನೇಲಿ ಇಬ್ಬರದು ವಸ್ತಿ
ರತ್ನ ಇವನು ಮುಟ್ಟಿ ನೀ ಕೆಟ್ಟಿ ಯಾಕಂದ್ರೆ ದಬಾ ಗಿರಾಕಿ ಆ ಡಾಬಾದ ಗಿರಕ್ಕೆ ಹಂಗಂದ್ರೆ ಏನು? ದಬಾ ಗಿರಾಕಿ ಅಂದ್ರೆ ಇಷ್ಟು ತಿಳಿದಿಲ್ಲೇನ? ಇಲ್ಲಪ್ಪ ನಾ ಸಣ್ಣಕ್ಕಿದ್ದೀನಿ. ಇವಾಗ ಸಂತಿ ತರೋದು ಗೊತ್ತಿಲ್ಲ, ಹೆಂಡತಿ ಸಾಕೋದು ಗೊತ್ತಿಲ್ಲ, ಹಂತಿ ಕಟ್ಟೋದು ಗೊತ್ತಿಲ್ಲ. ಡಾಬಾದಾಗ ಅಡ್ಗೆ ಮಾಡಿದ ಕಿಸದಂಡ ರೊಕ್ಕ ಹೋಗಿದ್ದು, ಡಾಬಾದಾಗ ಅಡ್ಗೆ ಮಾಡಿದ ಉಂಡು ಬರೋದು ಇವ ಡಾಬಾ ಗಿರಾಕಿ ಅಂದ್ರ. ಅಯ್ಯ ಮತ್ತೀಗ ನಾ ಹೆಂಗ ಮಾಡ್ಲಿ? ನೀ ಆರಾಮಾಗಿರ್ಬೇಕಂದ್ರ ನನ್ನ ಮಾತು ಕೇಳ. ನಿನಕ್ಕಿಂತ ಮೊದಲು ಎದ್ದು ನೀರು ತಂದು ನಿಂಗೆ ಚಾ ಕಾಯಿಸಿ ಕೊಟ್ಟ ನೀವು ಹೊಳಪಾಗಕ್ಕೆ ಪೌಡ್ರ್ ಮುಂದಿಟ್ಟು ನಿನ್ನ ಕೈ ಕಾಲು ಹೊತ್ತಲ್ಲ ಅಂತ ರಾಜ್ಕುಮಾರ್ನ ನೀ ಕೈ ಹಿಡಿದ್ರ ಓದ್ದಾಗತ್ ನಿನ್ನ ಬಂಗಾರ ಜಡಿ. ಏ ರವಿ ಬಾರು ಇಲ್ಲಿ ಅವ್ ಹೇಳಿದಾನ ನಂಗೊಟ್ಟು ಹೇಳು. ಇರ್ಲಿ, ನನಗೆ ಅಂತ ಗಂಟ ಬೇಕು. ಅವ ಎಲ್ಲದ ನೀಗ ಪಟ ಪಟ ಹೇಳು. ಏ ರತ್ನ. ಇಂಥ ಗದ್ದಲ್ದಾಗೇನ್ರ ಕೂತಾನ? ತಡಿ ಯಾಕೆ ಬಡ್ಕೋತಿ? ಇಲ್ಲೇ ಅದಾನ. ಎಲ್ಲದಾನ? ರತ್ನ ಅವ್ನ ಮಾತು ನಂಬೇಡ, ಅವ ಸುಳ್ಳು ಹೇಳ್ತಾನ. ಇಲ್ಲೇ ಅದಾನ. ಇವನೇ ಬೌದ್ರ ಗಂಡ ಬಂಕಿ ಚಂಡ. ನಾ ಇವನು ಮಾತು ನಂಬಂಗಿಲ್ಲ. ನನಗೆ ಅಂತ ಗಂಡ ಬೇಕು. ಬಾ ಕೊಡ್ಸ. ಇಲ್ಲೇ ಅದಾನ. ಇವನ ಬೌದ್ರ ಗಂಡ ಬಂಕಿ ಚಂಡ. ನೀವು ಚಂಡ ಇವ್ ಮಗ ಪುಟ್ಟಬಲ್ ಆಗ್ಯಾನ. ಚಂಡದ ಕೂರ್ಸಾಲೆ ಅಲ್ಲ. ನಿನಗ ಕಾವಲಿ ಹಿಡಿದು ನೀರು ಹಾಸೋದು ಗೊತ್ತೇನು? ನನ್ನ ಹರಕ್ ರಬ್ಬರ್ ಚೆಂಡು ಅಲ್ಲ, ಒಣಗಿ ಅದಲ್ಲ ಜೋಳ ದಂಟಾಗಿ. ಚಟ್ ಅನಿಸುದು. ಯಾಕೆ ರತ್ನ ನನಗೀಗ ಎಲ್ಲ ಕೆಲಸ ನೀಗಂಗಿಲ್ಲ ಅಂತ ಏನ? ಇವನ್ನೆಲ್ಲ ಮಾಡಾಕ ನನಗೊಂದು ಗಂಡು ಬೇಕು. ಹುಡುಗಿ ಕೊಡ್ತೇ ಇಲ್ಲ. ಇಲ್ಲೇ ಅದನ್ನಲ್ಲ ಮತ್ತೆ ಗಂಡ ಬೇಕು ನಿಂಗೆ. ಎಲ್ಲ ಮಾಡಕ್ ಬರ್ತೈತೆ ನಿನಗೆ? ನಿನಗೆ ನಂಬಿಕೆ ಇರಲಿಲ್ಲ ಅಂದ್ರ ನಿನ್ನ ಫಸ್ಟ್ ನಾಯ್ಕಿಂತ ಮೊದಲ ಟೆಸ್ಟ್ ಮಾಡಿ ನೋಡ್ಕೋ. ನಿನ್ನ ಮಡ್ಡಿ ಹೊಲಕ್ಕೆ ನೀರು ಬಿಡಾಕೈತಿನಿ ಅಂದ್ರ ಕರೆಂಟ್ ಹೋಗೋ ತನಕ ಹೆಂಗ್ ನೀರು ಬಿಡ್ತಾನ ನೋಡಿ ರವಿ ರಾಜ ಹುಲಿ. ಅಲ್ಲ, ಕಾವಲಿ ಹಿಡಿದು ನೀರು ಹಾಸೋದು ಗೊತ್ತ ನಿನಗ? ಗೊತ್ತೈತ್ಲ? ಗೊತ್ತಿದ್ರು ಮತ್ತೆ ಬಸ್ ಅಡಿ ನೀ ಏನು ಬರ್ಬತ್ತ ನೀತಿಗೆ ಚಲವಿನ ಚಿತ್ತಾರ ಚಲವಿನ ಚಿತ್ತಾರ ಕೈಯನ್ನು ಮಾಡುತ್ತಿ ಯಾಕೆ ಯಾರಿಲ್ಲದ ಮಾನತೆ ಕೈಯನ್ನು ಮಾಡುತ್ತಿ ಯಾಕೆ ಯಾರಿಲ್ಲದ ಮಾನತೆ ಸಿಕ್ಕಡಿ ಸಿಕ್ಕಡಿ ನಮ್ಮೂರ ಬಳಿಯ ಸಿಕ್ಕಡಿ ಸಿಕ್ಕಡಿ ನಮ್ಮೂರ ಬಳಿ ಜಾತಿಗೆ ಬಾಬುಗೆ ಕೊಡುತ್ತಿಲ್ಲ ಸಕಡಿ ಚಲವಿನ ಚಿತ್ತಾರ ಚಲವಿನ ಚಿತ್ತಾರ
ಮಾಡತಿ ಅವಾಗ ಯಾರಿಲ್ಲ ರಾಮಾವತಿ ಅವಾಗ ನಿನ್ನ ಕೈಯೆಲ್ಲ ಮಾಡತಿ ಅವಾಗ ಯಾರಿಲ್ಲ ರಾಮಾವತಿ ಚಿರೋಳ ಬೋರಿ ಮಣಕಟ್ಟು ಚೋರಿ ಚಿರೋಳ ಬೋರಿ ಮಣಕಟ್ಟು ಚೋರಿ ಜಾತ್ರೆಗೆ ಬಾಹುಗೆ ಕೊಡ್ತದ ಸೀರೆ ಚಲವಿನ ಚಿತ್ತಾರ ಹೊಸದು ಎದುರಾರ ಚಲವಿನ ಚಿತ್ತಾರ ಚಲವಿನ ಚಿತ್ತಾರ ಹೊಸದು ಎದುರಾರ ಚಲವಿನ ಚಿತ್ತಾರ ಅಲ್ರಿ ಡಬ್ನಾರಿ ನೀವು ಎಡ್ ಕೆಟ್ಟದಾವು ದಿವಸ ಡಾಡ್ಗ್ರೆ ಅಟ್ಟಲ್ಲ ಒಂದು ಬಳ್ಕೊಂಡ್ ಬರ್ತಾವ ಯವ್ವ ನನ್ನ ಮಗ ರತ್ನ ಎಲ್ಲಿದೀವ ಬಾ ನಿಮ್ಮ ಅಪ್ಪ ಬಂದೇನ ನಾ ಇಲ್ಲೇ ಇದೀನಿ ಅಪ್ಪ. ನೀ ಇಲ್ಲೇ ಆಗೈತಿ ಯವ್ವ ನನ್ನ ಮಗಳ ಮೈನ್ ಕೊಂಪೆ ಯಪ್ಪ ನಾ ಸಂತಿಗೆ ಹೊಂಟಿದ್ಯ ಇವ್ರು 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 ಅದರಲ್ಲ ಏನ್ ಮಾಡ್ರಿ ಯವ್ವ ಅಲ್ಲಿ ಬಜ್ಜಿ ಏನ್ ಮಾಡಕತ್ತಿರ್ಬೇಕು ಇವ್ರಿಬ್ರು. ಅವ್ರು ನಿಗುಲ್ತ ಮುಖ ಹರ್ಸಾತಾರ ಅವ್ರು ಯಪ್ಪ ನಾ ಸಂತಿಗೆ ಹೊಟ್ಟಿದ್ನಲ್ಲ ಇವ್ರಿಬ್ರು ಅದಾರಲ್ಲ ಇವ್ರಿಬ್ರು ಹಾ ಇವ್ರು ಏನ್ ಮಾಡ್ರಿ ಮಂಗೆ ಹಸಿ ಮಕ್ಕಳು ನಿನ್ನ ಅವ್ರನ್ನ ಕೇಳು. ಮಾವ ಅವನು ಕೊಡಬೇಡ ನಿನ್ನ ಮಗಳು ನನಗೆ ಕೊಡು. ನಾ ಯಾರಿಗೋ ಕೊಡುದಿಲ್ಲ ಮಕ್ಕಳ್ರೆ ನನ್ನ ಮಗಳು ತುಪ್ಪದಾಗ ಕೈ ತೊಗೊಳಕ್ಕೆ ನಾನು ನಿಮ್ಗೆ ಕೊಡಾಕ ಸಗಣಿ ಆಗಕ್ಕೆ ನಾನು ಹುಚ್ಚು ಮಾಡಿದ್ರಿ ನನಗೆಲ್ಲ ಭಾಳ ಶಾನೆ ಅದ ಸಗನ್ಯಾಗ ಆಗಿಡು ಮಾವ ನಿನ್ನ ಮಗಳ ಕೈಯ ಬಂಗಾರ ಡಿಬ್ಯಾಗ ಇಡ್ತೀನಿ. ಮಾವ ಇವ್ ಬಂಗಾರ ಡಬ್ಬಿ ಅಂತೇಳಿ ತಗಡಿನ ತಟ್ಟೆ ಕುಂಡಿಸಿ ಉಂಡು ಖಾಲಿ ತಾಟ ತೋರ್ಸು ಮಗ ಅದಾನ. ಇವ್ ಕೊಡಬೇಡ ನನಗೆ ಕೊಡ, ನಿನ್ನ ಮಗಳ ಕೈ ತುಪ್ಪದಾಗ ಬೀಳ್ತೈತಿ. ಹೌದ್ರಲ್ಲಿ ನನ್ನ ಮಗಳನ್ನ ಯಾರ ಪಲ್ಲಂಗ ಮ್ಯಾಗ ಕುಂಡ್ರಿಸಿ ತುಪ್ಪದ ಅಡಿಗೆ ಮಾಡಿ ತುತ್ತು ಮಾಡಿ ಉಣಿಸಿ ಮಲಗಿಸಿದ್ನ ತುಪ್ಪ ಸೌರಿ ಯಾರು ಮಲಗಿಸ್ತಾರ ಅವ್ರಿಗೆ ಕೊಡ್ತೇನೆ ನೋಡ. ನೀವು ಕೊಡದಿಲ್ಲ ನಾವು ಬಿಡುದಿಲ್ರಿ ಮಾವಾರ. ಮಾವಾರ ಅಂದ ಮಾತು ಕೆಲಸ ಫೇಲ್ ಮಾಡ್ತಾರೆ ಇಲ್ಲಕ್ಕೆ ನಿಮ್ಮ ಮುಕ್ಕಳ್ಯಾಗ ಗುದ್ದೆ ಬಿಡ್ತೀನಿ. ಈಗ ಒಂದು ಸೇರ್ದ ಹಾಕೊಂಡು ಕೇಳ್ರೇ ಇಲ್ಲಿ ಲೇ ಇಬ್ರು ಕುಸ್ತಿಯಾಗ ಗೆದ್ದು ಬರ್ಬೇಕು ನೀವು. ಗೆದ್ದು ಬಂದವ್ರಿಗೆ ನನ್ನ ಮಗಳ ಕೊಡ್ತೇನೆ ಮುಕ್ಕಳ್ಯಾಗ ದಮ್ ಇದ್ದಾಗ ಗೆದ್ದು ಬೈರ್ಲಿ. ಕುಸ್ತಿ ಹಿಡಿಯಾಕ ನಾವೇನು ಅರ್ಜುನನು ಅಲ್ಲ ಮಾವ, ಮತ್ತ ಬಿಲ್ ಎತ್ತಿ ತಿರ್ಗಾಕ ನಾವ ಭೀಮನು ಅಲ್ಲ. ನಮಗ್ ನೀಗೂ ಹೇಳ ಇದೇ ನಮಗ್ ತಿಳಿವಲ್ದೋ ಮಾವ. ನಿಮ್ಗೆ ಏನ್ ತಿಳಿತಿರ್ಲಿ ಎಲಕ್ಕಿರುವಾಗ ಹಸಿರು ಬಣ್ಣ, ವಯಸ್ಸು ಬಂದ ನಂತರ ಕಪ್ಪು ಬಣ್ಣ, ಮುಪ್ಪಾದಾಗ ಕಪ್ಪನೆ ಆಗುತ್ತದೆ. ಅದು ಯಾವ ಬಣ್ಣ ಅಂತ ಹೇಳಿ ನನಗೆ ಅಂದ್ರೆ ಕೊಡ್ತೇನೆ ನನ್ನ ಮಗಳನ್ನ. ತಡ್ತಾಳಿ ಮಾವಾರ ನೀವು ಅಂದ್ರಲ್ಲ ಅದೇ ಇರ್ಬೇಕಂತ ಕಾಣತ್ನಿ ಇದ್ರ ಉತ್ತರ. ನಿಮಗೆ ತಿರ್ಗಿ ನೋಡ್ರಿ ಇವೆಲ್ಲ ತಿಳಿದಿಲ್ಲ. ನಾನು ನಮ್ಮ ಮಗಳನ್ನ ಕೊಡೋದಿಲ್ಲ ನಿನಗ. ನಡ್ರಿ ನಾ ಬಾಯ್ ನನ್ನ ಮಗಳು ಹೋಗೋಣ. ಏ ತಡ್ರಿ ಮಾವಾರ. ಮಣಿ ಮಲ್ಲೆ ಮಲ್ಲಿ ಮಲ್ಲೆ ತಂದನ ಕಾಲಿಗೆ ಬಿಲ್ಲಿ ಚಿಗರಬಾರದಿ ಸುತ್ತಲೇ ತಂದನ ಕಾಲಿಗೆ ಬಿಲ್ಲಿ ಚಿಗರಬಾರದಿ ಸುತ್ತಲೇ ಮಣಿ ಮಲ್ಲೆಯ ಮಣಿ ಮಲ್ಲೆ ತಂದನ ಕಾಲಿಗೆ ಬಿಲ್ಲಿ ಚಿಗರಬಾರದಿ ಸುತ್ತಲೇ ತಂದನ ಕಾಲಿಗೆ ಬಿಲ್ಲಿ ಚಿಗರಬಾರದಿ ಸುತ್ತಲೇ.
ಕ್ಷಮಿಸಿ